ಆಗ್ತಿದ್ಯಾ ನಿನ್ಗೆ? ಬಾ ತಾಚಿ ಮಾಡುವಂತೆ. ಅಬ್ಬಾ, ಬೆಳಿಗ್ಗೆ ಒಂದು ಎಗ್ ರೋಲ್ ತಿಂದಿರೋದಷ್ಟೇ, ಒಳ್ಳೆ ಕಾಫಿನೂ ಕುಡಿಯಕ್ಕಾಗಿಲ್ಲ. ಹೊಟ್ಟೆ ಎಲ್ಲ ಕಾವ್ ಅಂತಿದೆ. ಆಂಟಿ, ಇಫ್ ಯು ಡೋಂಟ್ ಮೈಂಡ್, ನನಗೂ ಊಟ ಬಡಿಸ್ತೀರಾ? ಆಹಾ, ನನ್ನ ಫೇವ್ರೆಟ್ ಪಲ್ಯ, ರಸಂ, ಅನ್ನ, ಸಾಂಬಾರ್. ಏಯ್, ಎಳೆ ಮೇಲೆ ಏಳೆ ಮೇಲೆ. ಮೊದ್ಲೋಗಿ ಕೈಕಾಲು ತೊಳ್ಕೊಂಡು ಬಾ. ಊರೆಲ್ಲ ಸುತ್ಕೊಂಡು ಬಂದು ಊಟದೆಲ್ಲ ಮುಡ್ತಾ ಇದೆಯಲ್ಲ ಅದೇ ಕೈಯಲ್ಲಿ. ಬುದ್ಧಿ ಇಲ್ವಾ ನಿನಗೆ? ನಿಮ್ಮಮ್ಮ ಇದೇನಾ ನಿನ್ಗೆ ಹೇಳ್ಕೊಟ್ಟಿರೋದು? ಹೋಗಿ ಕೈಕಾಲು ತೊಳ್ಕೊಂಡು ಬಾ. ಈಗಿನ ಕಾಲದ ಮಕ್ಕಳು ನೋಡಿ ಕಲ್ತ್ಕೋ. ಅವ್ರ ಕಾಲಡಿಲಿ ನುಸಿ. ಹಾ, ಅದೇನ್ ಹೆಣ್ಣು ಅಂತ ಉಟ್ಬಿಟ್ಟೆ ನೀನು. ಆಯ್ತು ಬಿಡಿ ಅತ್ತೆ. ಮೀರಾ, ಹೋಗು, ಇಲ್ಲೇ ಸಿಂಕಲ್ಲಿ ಕೈ ತೊಳ್ಕೊ. ಹೋಗು ಹೋಗು. ಸೊಸೆ, ನೀನ್ ಇವಳು ಕೊಟ್ಟಿರೋ ಸಲಿಗೆ ತುಂಬಾ ಜಾಸ್ತಿ ಆಗೋಗಿದೆ. ಅಲ್ಲ, ಅವಳು ಇದನ್ನ ಮನೆ ಅಂತ ತಿಳ್ಕೊಂಡಿದ್ದಾಳ, ಧರ್ಮದ ಛತ್ರ ಅಂತ ತಿಳ್ಕೊಂಡಿದ್ದಾಳ? ಅಲ್ಲ ಕಣೆ, ಊರೆಲ್ಲ ಸುತ್ಕೊಂಡ್ ಬರ್ತಾಳೆ, ಅದೇ ಕೈಲಿ ಮುಡ್ತಾಳೆ, ಮಾಡಿರೋ ಅಡಿಗೆನ ಮೂಸ್ತಾಳೆ. ಇವಳೇನು ಅನ್ನನೇ ಕಂಡಿಲ್ವಾ? ವಾರಗಟ್ಲೆ ಉಪವಾಸ ಇರೋರು ಹಿಂಗ ಆಡಲ್ಲ. ಅಲ್ಲ, ಇಷ್ಟಕ್ಕೂ ಇದನ್ನೆಲ್ಲ ಮುಟ್ಟಕ್ಕೆ ಇವಳಿಗೆ ಯಾರು ಅಧಿಕಾರ ಕೊಟ್ರು? 2 ದಿನ ಇರಕ್ಕೆ ಅಂತ ಬಂದ್ಲು, ಈಗ ಏನೋ ಮನೇನೆ ಇವ್ರದು ಅನ್ನೋ ರೀತಿ ಆಡ್ತಿದ್ದಾಳೆ. ನನ್ಗಿದೆಲ್ಲ ಸರಿ ಹೋಗಲ್ಲ ಸೊಸೆ. ಅತಿಥಿಯಾಗಿರೋರು ಅತಿಥಿಯಾಗೇ ಇರಬೇಕು, ಆಗ್ಲೇ ಅವ್ರಿಗೂ ಮರ್ಯಾದೆ. ಅತ್ತೆ, ಇದ್ಯಾಕೆ ಎದ್ಬಿಟ್ರಿ? ಊಟ ಮಾಡಿ. ಊಟ ಮಾಡ್ತೀನಿ. ಯಾರ್ಯಾರ ಜೊತೆ ಊಟ ಮಾಡಕ್ಕೆ ನನ್ಗಿಷ್ಟ ಇಲ್ಲ. ನಾನ್ ರೂಮ್ಗೆ ಹೋಗಿ ಊಟ ಮಾಡ್ತೀನಿ. ಯಾಕೆ ಪುಟ್ಟ, ನಿನಗೆ ನಿದ್ದೆ ಬಂದಿಲ್ವಾ? ಅವಾಗ್ಲೇ ನಿದ್ದೆ ಅಂತಿದ್ದೆ. ಯಾಕೆ ಹಾಗೆ ನೋಡ್ತಿದ್ಯಾ? ನಾನು ನಾಳೆ ನಿನ್ನ ಬಿಟ್ಟು ಹೋಗ್ತೀನಿ ಅಂತ ಬೇಜಾರಾಗ್ತಿದ್ಯಾ? ಏನ್ ಮಾಡೋದು, ಎಲ್ರೂ ಒಂದಲ್ಲ ಒಂದ್ ದಿವಸ ಬಿಟ್ಟು ಹೋಗ್ಲೇಬೇಕು. ಆದ್ರೆ ಬದುಕಿರೋವಾಗ್ಲೇ ಮನ್ಸಿಗೆ ಹತ್ರ ಆಗಿರೋರ್ನ, ಇಷ್ಟ ಆಗಿರೋರ್ನ ಬಿಟ್ಟು ಹೋಗೋದು ತುಂಬಾ ಕಷ್ಟ. ಆದ್ರೆ ನಿನ್ ನೋವು ನನಗೆ ಅರ್ಥ ಆಗ್ತಿದೆ ಕಂದ. ಬದುಕಿರೋವಾಗ್ಲೇ ನಾವು ಒಬ್ಬರನ್ನ ಬಿಟ್ಟು ಹೋಗೋ ನೋವು, ಅದರಲ್ಲೂ ನಾವು ತುಂಬಾ ಇಷ್ಟಪಡೋರ್ನ, ಮನಸ್ಸಿಗೆ ಹಚ್ಕೊಂಡಿರೋರ್ನ ಬಿಟ್ಟು ಹೋಗೋ ನೋವು ಮನಸ್ಸಿಗೆ ತುಂಬಾ ನೋವು ಕೊಡುತ್ತೆ. ಆ ನೋವು ಯಾವ ಶತ್ರುಗೂ ಬೇಡ. ನೀನು ನನ್ನ ಹಾಗೆ ಅನಾಥವಾಗಿ ಬೆಳಿಬಾರ್ದು ಕಂದ. ನಿನ್ನಮ್ಮ ಆದಷ್ಟು ಬೇಗ ಹುಷಾರಾಗ್ಲಿ, ಅವ್ರು ಬಂದು ನಿನ್ನ ಕರ್ಕೊಂಡು ಹೋಗೋ ಹಾಗಾಗ್ಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ನಾನು ಉಳಿದ ಆಯಸ್ಸೆಲ್ಲ ನಿಮ್ಮಮ್ಮನ್ಗೆ ಕೊಡ್ತೀನಿ. ನೀನ್ ಮಾತ್ರ ಒಂಟಿ ಆಗ್ಬಾರ್ದು ಕಂದ.
ಅನಾಥವಾಗಿ ಬೆಳೆದವರು ಅನಾಥವಾಗಿ ಸಾಯ್ಬೇಕು. ಅವ್ರಿಗೆ ಯಾವ ಬಂಧು ಬಳಗ ಬಂಧನ ಸಿಗ್ಬಾರ್ದು. ಸಿಕ್ಕಿದ್ರೆ ಆ ವೈಭವದಲ್ಲಿ ಮೈ ಮರ್ತು ಬಿಡ್ತಾರೆ. ಆ ಗೊಂದಲದಲ್ಲಿ ಅವರು ಕಳ್ಕೊಳ್ಳೋದೆಷ್ಟೋ ಪಡ್ಕೊಳ್ಳೋದೆಷ್ಟೋ. ಕಳ್ಕೊಂಡು ಪಡ್ಕೋತಾ ಇದೀವಿ ಅಂತ ಅನ್ಕೋತೀವಿ, ಆದ್ರೆ ಪಡ್ಕೊಂಡು ಕಳ್ಕೊಳ್ಳೋದು ಗೊತ್ತಾಗೋದೇ ಇಲ್ಲ ಕಂದ. ಮೀರಾ, ಬೇಜಾರ್ ಮಾಡ್ಕೋಬೇಡ, ಬಾ ಊಟ ಮಾಡು. ನೋಡು, ಮನೆ ಅಂದ್ಮೇಲೆ ಒಂದ್ ಮಾತು ಬರುತ್ತೆ ಹೋಗುತ್ತೆ, ಅದನ್ನೆಲ್ಲ ಮನ್ಸಿಗೆ ಹಚ್ಕೊಳಕ್ ಹೋಗ್ಬಾರ್ದು. ಊಟ ಮಾಡು. ಬೇಡ ಆಂಟಿ, ಹೇಗೆಲ್ಲ ಮಾತಾಡೋದ್ರು ಅಂತ ನೋಡಿದ್ರಲ್ಲ, ನೀವೇ ಹೇಳಿ ಆಂಟಿ, ನಾನೇನ್ ಗತಿಗೆಟ್ಟು ಇಲ್ಲಿಗೆ ಬಂದಿದ್ದೀನ? ನಾವು ಬಡವರೇ ಇರ್ಬೋದು, ಆದ್ರೆ ನಮ್ಮಮ್ಮ ನನ್ಗೆ ಯಾವ ಕುರ್ದಿನೂ ಬರ್ದಿರೋ ಹಾಗೆ ನೋಡ್ಕೊಂಡಿದ್ದಾರೆ, ಸಂಸ್ಕಾರ ಕಲ್ಸಿದ್ದಾರೆ. ಅದೆಲ್ಲ ಯಾವುದು ಗೊತ್ತಿಲ್ಲದೆ ಇವ್ರು ಹೀಗೆಲ್ಲ ಹೀಯಾಳ್ಸ್ ಮಾತಾಡ್ಬೋದಾ? ನನಗ್ ನಮ್ಮಮ್ಮ ಬೇರೆ ಅಲ್ಲ, ನೀವು ಬೇರೆ ಅಲ್ಲ ಆಂಟಿ, ಇದು ನನ್ ಮನೆನೇ. ನೀವ್ ಯಾರು ದೂರದವ್ರಲ್ಲ ಅಂತ ತಿಳ್ಕೊಂಡಿದೀನಿ. ನಿಮ್ಗೆ ತಪ್ಪ ಕಾಣಿಸಿದ್ರೆ ನನ್ನ ಮನೆಗೆ ಕಳ್ಸ್ಕೊಟ್ಬಿಡಿ, ನಾನು ಹೊರಟೋಗ್ತೀನಿ. ಇನ್ಯಾವತ್ತು ನಾನು ಈ ಕಡೆ ತಲೆ ಹಾಕಲ್ಲ. ಹುಚ್ಚ ಹುಡುಗಿ ಮೀರಾ, ನೀನ್ ಅನ್ಕೊಂಡಿದ್ದು ಯಾವ್ದು ತಪ್ಪಲ್ಲ. ನೋಡು, ನಿನ್ಗೆ ನಮ್ಮ ಅತ್ತೆ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ. ಅವ್ರು ಯಾವಾಗ್ಲೂ ಹಾಗೇನೆ, ಸಿಟ್ ಬಂತು ಅಂದ್ರೆ ಯಾರು ಎತ್ತ ಅಂತ ಏನು ನೋಡ್ದೆ ಎದ್ರಿಗೆ ಯಾರು ಇರ್ತಾರೋ ಅವ್ರನ್ನ ಬಡಬಡ ಅಂತ ಬೈದ್ ಬಿಡ್ತಾರೆ. ಅದು ಮೀರಾ, ನೀನ್ ಇನ್ನೊಂದ್ 2 ನಿಮಿಷ ಮುಂಚೆ ಬರ್ಬೇಕಾಗಿತ್ತು. ನಮ್ಮಮ್ಮ ನನ್ನನ್ನ ಮಗಳು ಅಂತಾನು ನೋಡ್ದೆ ಹ್ಯಾಕ್ ಥೂ ಥೂ ಅಂತ ಹೋಗಿದ್ರು ಗೊತ್ತಾ? ನೀನ್ ಇದ್ದಿದ್ರೆ ಕಣ್ಣಾರೆ ನೋಡ್ಬೋದಾಗಿತ್ತು. ನಾನು ಇನ್ನೂ ಒರ್ಸ್ಕೋತಾನೆ ಇದ್ದೀನಿ ನೋಡೋದನ್ನ. ಮೀರಾ, ನನ್ಗೇನ್ ಕಡಿಮೆ ಬೈದಿದ್ದಾರೆ ಅಂತ ಅನ್ಕೊಂಡಿದ್ಯಾ? ಇವಳಿಗಾದ್ರೂ ಕಣ್ಣೀರ್ ಒರ್ಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ ಸಾಕು, ನನ್ಗೆ ಟವಲ್ಲೇ ಬೇಕು. ನಮ್ ಪ್ರಿಯಾಗಂತೂ ಬೆಡ್ಶೀಟು ಸಾಕಾಗಲ್ಲ, ಅಷ್ಟು ಬೈಸ್ಕೊಂಡಿದ್ದಾಳೆ. ಮೀರಾ, ಅವ್ರಷ್ಟೆಲ್ಲ ಬೈದ್ರು ಯಾವ್ದನ್ನು ಮನ್ಸಲ್ಲಿ ಇಟ್ಕೊಳಲ್ಲ. ನಾಳೆ ಅಷ್ಟೊತ್ತಿಗೆ ಎಲ್ಲಾನು ಮರ್ತ್ ಬಿಡ್ತಾರೆ. ಬಾ ಕೂತ್ಕೋ, ಬಾ ಮೀರಾ, ಬಾ ಕೂತ್ಕೋ. ಕಂದ, ನಿನ್ನ ಬಿಟ್ಟಿರೋದು ನನಗೆ ಆಗುತ್ತೆ ಅಂತ ಅನ್ಕೊಂಡಿದ್ಯಾ? ನನಗ್ ತುಂಬಾ ಕಷ್ಟ ಆಗುತ್ತೆ ಪುಟ್ಟ. ನನಗೂ ನಿನ್ನ ಹಾಗೆ ಒಂದ್ ಮಗು ಇದ್ದಿದ್ರೆ ಇವತ್ ನನಗಿಂತ ಸ್ಥಿತಿ ಬರ್ತಿರ್ಲಿಲ್ಲ. ಅನಾಥವಾಗಿ ಬೆಳೆದ ನನಗೆ ಆ ದೇವ್ರು ಮೋಸ ಮಾಡ್ಲಿಲ್ಲ. ಒಂದೊಂದಾಗಿ ಎಲ್ಲ ಕೊಟ್ಟ, ಸಾಕು ಸಾಕು ಅನ್ನೋಷ್ಟು ಕೊಟ್ಟ, ಬೊಗ್ಸೆ ಬೊಗ್ಸೆ ಬಾಚಿ ಕೊಟ್ಟ. ಆದ್ರೆ ನನ್ ಬೊಗ್ಸೆ ಚಿಕ್ಕದಲ್ವಾ ಕಂದ? ಎಲ್ಲ ಸೋರ್ ಹೋಯ್ತು, ಯಾವುದು ಗಟ್ಟಿಯಾಗಿ ಹಿಡ್ಕೊಳಕ್ಕಾಗ್ಲೇ ಇಲ್ಲ. ನಿನಗೆ ಗೊತ್ತಾ, ನನಗೆ ಆ ದೇವ್ರು ನಿನ್ನಷ್ಟೇ ಮುದ್ದಾಗಿರೋ ಮಗುನ ನನ್ನ ಹೊಟ್ಟೆನಲ್ಲೂ ಕೊಟ್ಟಿದ್ದ. ಬೊಗ್ಸೆಲಂತೂ ಏನೂ ಉಳಿಲಿಲ್ಲ. ಕಡೆಗೆ ಇಷ್ಟು ದೊಡ್ಡ ಹೊಟ್ಟೆಲಿ ಅದೊಂದು ಪುಟ್ಟ ಕಂದಮ್ಮನ್ನು ನನ್ನ ಕೈಲಿ ಉಳಿಸ್ಕೊಳಕ್ಕಾಗ್ಲಿಲ್ಲ. ಗುಬ್ಬಿ ಮರಿ ಆಗಿರೋ ಅದನ್ನ ಯಾವುದೋ ಗಿಡಗ ಬಂದು ಕಿತ್ಕೊಂಡು ಹೋಯ್ತು. ಆ ತಪ್ಪಿಗೆ ಇವತ್ ನನಗ್ ನಾನೇ ಶಿಕ್ಷೆ ಕೊಟ್ಕೋತಾ ಇದ್ದೀನಿ ಕಂದ. ಎಷ್ಟು ನೋವಾದ್ರೂ ಪರವಾಗಿಲ್ಲ, ನಾನೊಬ್ಳು ಅನುಭವಿಸ್ತೀನಿ.